ರಕ್ಷಾ ಹಬ್ಬದ ಸಂಭ್ರಮ ರಾಖಿ ಕಟ್ಟುತ್ತಾಳೆ ನನ್ನ ತಂಗ್ಯಮ್ಮ. ಮಗುವ ಮನಸ್ಸು ನಿನ್ನದು, ತಾಯಿ ಪ್ರೀತಿ ನಿನ್ನದು. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ರಕ್ಷಿತಾ ಹಾಗೂ ರಘು ಅವರ ಬಾಂಧವ್ಯ ಯಾವ ರೀತಿ ಇತ್ತೋ ಅದೇ ರೀತಿ ಮಾಳು ಹಾಗೂ ರಕ್ಷಿತಾ ಮಧ್ಯೆ ಕೂಡ ಅಷ್ಟೇ ಒಂದು ವಿಶೇಷವಾದಂತಹ ಬಾಂಧವ್ಯ ಇತ್ತು. ರಘು ಹಾಗೂ ರಕ್ಷಿತಾ ಹೇಗೆ ಜೊತೆಯಾಗಿ ಕಾಣಿಸ್ಕೊಳ್ತಾ ಇದ್ರು ಅದೇ ರೀತಿ ಮಾಳು ಅವರ ಜೊತೆ ಕೂಡ ರಕ್ಷಿತಾ ಕಾಣಿಸ್ಕೊಳ್ತಾ ಇದ್ರು. ಮಾಳು ಅವರಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು. ಸಾಕಷ್ಟು ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಉಳಿದ ಸ್ಪರ್ಧಿಗಳು ರಕ್ಷಿತಾ ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ರಕ್ಷಿತಾ ಮಾಳು ಅವರನ್ನ ಮಾತನಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ಮಾಳು ಮಾತನಾಡಬೇಕಾದ್ದನ್ನ ರಕ್ಷಿತಾ ಅವರೇ ಮಾತಾಡ್ತಾರೆ. ಇನ್ನು ಇಂಥ ಬಾಂಧವ್ಯ ಎಲ್ಲ ಬಿಗ್ ಬಾಸ್ ಮುಗಿಯುವಷ್ಟರಲ್ಲಿ ಇಲ್ಲೇ ಮುಗ್ದು ಹೋಗುತ್ತೆ. ಕೇವಲ ಫಿನಾಲೆಗೆ ಹೋಗೋ ತನಕ ಈ ರೀತಿ ಫೇಕ್ ಆಗಿ ರಕ್ಷಿತಾ ಎಲ್ಲರ ಜೊತೆ ಕ್ಲೋಸ್ ಆಗಿರುವ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಇತ್ತೀಚೆಗೆ ಜಾಹ್ನವಿ ಅವರು ಕೂಡ ಇದೇ ರೀತಿಯಾದಂಥ ಒಂದು ಆರೋಪವನ್ನ ಮಾಡ್ತಾರೆ. ರಕ್ಷಿತಾ ಜೊತೆ ಆರಂಭದಲ್ಲಿ ಯಾರೆಲ್ಲ ಚೆನ್ನಾಗಿದ್ರು, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ರಘು ಅವರ ಜೊತೆ ಕಾಣಿಸ್ಕೊಳ್ತಾ ಇದ್ರು, ಮಾಳು ಅವರ ಜೊತೆ ಕಾಣಿಸ್ಕೊಳ್ತಾ ಇದ್ರು. ಈಗ ರಕ್ಷಿತಾ ಅವರ ಕಾಲನ್ನು ಯಾರು ಕೂಡ ಪಿಕ್ ಮಾಡ್ತಾನೆ ಇಲ್ಲ, ಎಲ್ಲರೂ ಕೂಡ ರಕ್ಷಿತಾ ಅವರಿಂದ ದೂರ ಆಗಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಆದರೆ ಈ ಮಾತು ಸುಳ್ಳು ಅನ್ನೋದನ್ನ ರಕ್ಷಿತಾ ಪ್ರೂವ್ ಮಾಡಿದ್ದಾರೆ, ಹಾಗೆ ಮಾಳು ಕೂಡ ಪ್ರೂವ್ ಮಾಡಿದ್ದಾರೆ. ಈಗಾಗಲೇ ರಕ್ಷಿತಾ ಒಂದು ಬಾರಿ ಮಾಳು ನಿಪ್ನಾಳ್ ಅವರ ಊರಿಗೆ ಭೇಟಿ ಕೊಟ್ಟಿದ್ರು, ಅಲ್ಲಿ ಸಮಯವನ್ನ ಕಳೆದಿದ್ರು. ಜೊತೆಗೆ ಮಾಳು ಹಾಗೂ ರಕ್ಷಿತಾ ಸೇವಂತಿ ಸೇವಂತಿ ಹಾಡಿಗೆ ರೀಲ್ ಮಾಡಿದ್ರು. ಆ ರೀಲ್ ಸುಮಾರು 9 ಮಿಲಿಯನ್ಗಿಂತಲೂ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ನೀವು ಮತ್ತೆ ಮತ್ತೆ ಹೊಸ ಹೊಸ ಹಾಡಿಗೆ ರೀಲ್ಸ್ ಮಾಡಿ ಚೆನ್ನಾಗಿರುತ್ತೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಇದಾದ ಬಳಿಕ ಇದೀಗ ನಿಜವಾದ ಸಹೋದರತ್ವ ಏನು, ಒಮ್ಮೆ ತಂಗಿ ಅಂತ ಸ್ವೀಕಾರ ಮಾಡಿದ ಬಳಿಕ ಆಕೆ ನನ್ನ ಜೀವನದುದ್ದಕ್ಕೂ ತಂಗಿ ಆಗಿರ್ತಾಳೆ ಅನ್ನೋದನ್ನು ಮಾಳು ತೋರಿಸ್ಕೊಟ್ಟಿದ್ದಾರೆ. ರಕ್ಷಾ ಬಂಧನದ ವಿಶೇಷ ಸಂದರ್ಭದಲ್ಲಿ ತನ್ನ ಸಹೋದರಿ ರಕ್ಷಿತಾಗೋಸ್ಕರ ಒಂದು ಸ್ಪೆಷಲ್ ಆದಂಥ ಒಂದು ಸಾಂಗನ್ನು ಕಂಪೋಸ್ ಮಾಡಿ ಅವರೇ ರಚನೆ ಮಾಡಿ ಅವರೇ ಅದಕ್ಕೆ ಧ್ವನಿಯಾಗಿದ್ದಾರೆ. ಈ ಹಾಡನ್ನು ಅವರು ನಿನ್ನೆ ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ರಿಲೀಸ್ ಮಾಡಿದ್ದಾರೆ. ನನ್ನ ಮುದ್ದು ತಂಗೆಮ್ಮನ್ನು ಆ ಹಾಡು ಸಿಕ್ಕಾಪಟ್ಟೆ ಸದ್ ಮಾಡ್ತಾ ಇದೆ. ಇನ್ನು ಮೊನ್ನೆಯೇ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟನ್ನು ಹಾಕಿದ್ರು, ನಾಳೆ ಈ ಹಾಡು ರಿಲೀಸ್ ಆಗುತ್ತೆ ಅಂತ. ಆಗಲೇ ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ರು, ನಾವೆಲ್ಲರೂ ಕೂಡ ಕಾತುರರಾಗಿದ್ದೇವೆ ಅಂತ. ನಿನ್ನೆ ಈ ಸಾಂಗನ್ನು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಅವರು ರಿಲೀಸ್ ಮಾಡಿದ್ದಾರೆ. ಹಾಡಿಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಅಣ್ಣ ತಂಗಿಯ ಪವಿತ್ರ ಬಾಂಧವ್ಯ, ಪ್ರೀತಿ, ಕಾಳಜಿ ಹಾಗೆ ಭಾವನೆಗಳನ್ನು ಒಳಗೊಂಡಂಥ ಹಾಡಿದು, ವಿಶೇಷವಾದಂಥ ಹಾಡು. ಈ ಹಾಡಿಗೆ ಮಾಳು ಅವರ ಜೊತೆ ರಕ್ಷಿತಾ ಅವರು ಕೂಡ ಹೆಜ್ಜೆಯನ್ನು ಹಾಕಿದ್ದಾರೆ. ತುಂಬಾ ಖುಷಿಯಾಗಿ ರಕ್ಷಿತಾ ಈ ಹಾಡಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ತುಂಬಾ ಡಿಫ್ರೆಂಟ್ ಆದ ಲುಕ್ನಲ್ಲಿ, ಅಂದರೆ ಲಂಗ ದಾವಣಿಯಲ್ಲಿ ಪಕ್ಕ ಹಳ್ಳಿ ಹುಡುಗಿಯಾಗಿ ರಕ್ಷಿತಾ ಅವರು ಕಾಣಿಸ್ಕೊಂಡಿದ್ದಾರೆ. ಈಗಾಗಲೇ 3.5 ಲಕ್ಷಕ್ಕೂ ಅಧಿಕ ಮಂದಿ ಈ ಒಂದು ಸಾಂಗನ್ನು ನೋಡಿ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕಿದ್ದಾರೆ. ಬಿಗ್ ಬಾಸ್ ಮನೆಗೆ ಮಾತ್ರ ನಿಮ್ಮಿಬ್ಬರ ಬಾಂಧವ್ಯ ಸೀಮಿತವಾಗಿಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಬಳಿಕ ಕೂಡ ಈ ಬಾಂಧವ್ಯ ಹಾಗೇ ಕಂಟಿನ್ಯೂ ಆಗಿದೆ, ಇದು ಹೀಗೆ ಮುಂದುವರಿಲಿ ಅಂತ ಸಾಕಷ್ಟು ಜನ ಶುಭವನ್ನು ಹಾರೈಸಿದ್ದಾರೆ. ಇಬ್ಬರು ಕೂಡ ಈ ಹಾಡಿನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಮಾಳು ಅವರೇ ಈ ಒಂದು ಹಾಡನ್ನು ಹಾಡಿದ್ದಾರೆ. ತುಂಬ ವೈರಲ್ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ನಲ್ಲಿ ಈ ಸಾಂಗ್. ಹಾಗೆ ರಕ್ಷಿತಾ ಅವರು ಕೂಡ ಈ ಸಾಂಗ್ನ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಅದಕ್ಕೂ ಕೂಡ ಒಳ್ಳೊಳ್ಳೆ ರೆಸ್ಪಾನ್ಸ್ಗಳು ಬರ್ತಾ ಇದೆ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಬಳಿಕ ಒಂದಷ್ಟು ಮಂದಿಯ ಜೊತೆ ಇದ್ದಂಥ ಬಾಂಧವ್ಯವನ್ನು ಕಳ್ಕೊಂಡಿದ್ದಾರೆ. ಅವರು ಯಾರ ಜೊತೆನೂ ಈಗ ಕಾಂಟ್ಯಾಕ್ಟ್ ಇಲ್ಲ. ಅವರು ಕಾಲ್ ಮಾಡಿದ್ರೆ ಯಾರೂ ಕೂಡ ಕಾಲ್ ಪಿಕ್ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಅವರು ರಕ್ಷಿತಾ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದಾರೆ ಅನ್ನೋ ಮಾತುಗಳನ್ನು ಜಾಹ್ನವಿ ಹೇಳಿದರು. ಆದರೆ ಅದರ ಬೆನ್ನಲ್ಲೇ ಇದೀಗ ಹಾಡಿನ ಮೂಲಕ ಮಾಳು ಇರ್ಬೋದು ಅಥವಾ ರಕ್ಷಿತಾ ಇರ್ಬೋದು ಜಾಹ್ನವಿ ಅವರಿಗೆ ತಿರುಗೇಟು ಕೊಟ್ಟ ರೀತಿಯಲ್ಲಿದೆ. ಜಾಹ್ನವಿ ಹೇಳಿದಂಥ ಸ್ಟೇಟ್ಮೆಂಟ್ ಸುಳ್ಳು ಅನ್ನೋ ರೀತಿಯಲ್ಲಿ ಈ ಹಾಡಿನ ಮೂಲಕವೇ ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ಬಾಂಧವ್ಯ ಆರಂಭ ಆದರೆ ಅದು ಅಲ್ಲಿಗೆ ಕೊನೆ ಆಗೋದಿಲ್ಲ, ಅಥವಾ ಅದರ ಹಿಂದೆ ಯಾವುದೇ ರೀತಿಯಾದಂಥ ಒಂದು ಸ್ವಾರ್ಥ ಇರೋದಿಲ್ಲ. ಅಣ್ಣ ತಂಗಿ ಅಂದರೆ ಅದು ಜೀವನದುದ್ದಕ್ಕೂ ಆ ಬಾಂಧವ್ಯ ಹಾಗೆ ಇರುತ್ತೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಡಿನಲ್ಲೂ ಕೂಡ ರಕ್ಷಿತಾ ಅವರ ಆ ಒಂದು ಬಾಂಧವ್ಯವನ್ನು ವಿವರಿಸಿ ಅವರು ಸಾಹಿತ್ಯವನ್ನು ಬರೆದಿದ್ದಾರೆ ಮಾಳು. ಈಗಾಗಲೇ ಹಾಡಿಗೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಹಾಡು ಇನ್ನಷ್ಟು ವೈರಲ್ ಆಗುವಂತಹ ಸಾಧ್ಯತೆ ಇದೆ. ಮತ್ತೊಂದಷ್ಟು ಹೊಸ ಹೊಸ ಪ್ರಯತ್ನಗಳೊಂದಿಗೆ ಮಾಳು ಹಾಗೂ ರಕ್ಷಿತಾ
ಕನ್ನಡಿಗರನ್ನ ಮನರಂಜಿಸುವ ಸೂಚನೆಯನ್ನ ಈ ಹಾಡಿನ ಮೂಲಕ ಕೊಟ್ಟಿದ್ದಾರೆ. ರಕ್ಷಾ ಹಬ್ಬದ ಸಂಭ್ರಮ